the top three issues that you believe are the ones that really need addressing? I mean, there's a range of issues, I mean, there's 20. But what in your mind would be the top three issues that we need to be addressing in Mahadevpura? And this question will go to all the others to answer also. Ellarigu namaskara. Nanu Ramesh Chandra, MLA Abhyarthi, Mahadevpura Kshetra. Greetings to everyone. This is Ramesh, MLA candidate from Mahadevpura Kshetra. So, to answer your question, for the last 50 to 60 years, what I've seen is India has been harping about roti kapda and makan, which is the basic thing. Then, Mahadevpura, I believe, has gone to the next stage, which is sadak, bijli, and pani. It can go to the third phase, which is education, health, and safety. However, the fact of life today, what I see the problem is, the number one problem is water in Mahadevpura. Second is in terms of sewage and garbage collection. And third is the traffic. These three are the top three. So that's a good opening. We'll come back on all those individual issues. Next, Bhaskar, I'm just going in terms of, on this project, if you could also opine, what in your view are the three issues that you feel you would address at the top of the list? Hello, namaskar. Firstly, I request your pardon because I am not very much comfortable in English. And for the audience, Srinivas will quickly translate into English. Thank you. Sumaru Swatantra Bharatada 70 varshagalalli Abhivruddhi iga aagiruvanta abhivruddhigalanna innu hechagi munduvarisikondu hogabekagiruvudu hege annuvanta charche maadabekagiruvanta ee anivarya paristhitiyalli ನಾವಿವತ್ತು ಕೇವಲ ಅದರಲ್ಲೂ ಮಹದೇವಪುರ ಕ್ಷೇತ್ರ ಇಡೀ ದೇಶದ ಅತ್ಯಂತ ಹೆಚ್ಚು ರೆವಿನ್ಯೂ ಪೇ ಮಾಡ್ತಾ ಇರುವಂತಹ ಒಂದು ಪ್ರತಿಷ್ಠಿತ ಕ್ಷೇತ್ರ. ಇಂಥ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿಗಳನ್ನು ಮುಂದುವರಿಸೋದು ಹೇಗೆ, ಅಡ್ವಾನ್ಸ್ ಡೆವಲಪ್ಮೆಂಟ್ ಹೇಗೆ ಯೋಚನೆ ಮಾಡಬೇಕಾಗಿರುವಂಥ ಪರಿಸ್ಥಿತಿಯನ್ನು ನಾವಿವತ್ತು ಕೂಡ ಕಸ ನಿರ್ವಹಣೆ ಹೇಗೆ ಮಾಡಬೇಕು, ಚರಂಡಿಗಳ ನಿರ್ವಹಣೆ ಹೇಗೆ ಮಾಡಬೇಕು, ವಾಟರ್ ಪ್ರಾಬ್ಲಮ್ ಹೇಗಿದೆ ಅಂತ ಮಾತಾಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ನಾವಿದ್ದೀವಿ ಅಂತಂದರೆ, ನಾವು ಈ 70 ವರ್ಷಗಳು ಈ ದೇಶವನ್ನು ಆಡಳಿತ ಮಾಡುವಂಥ ಪಕ್ಷಗಳ ಬಗ್ಗೆ ನಾವು ಯೋಚನೆ ಮಾಡಬೇಕಾಗ್ತದೆ. ಅದರಲ್ಲೂ ನಾವೀಗ ಈ ಎಲ್ಲ ದೇಶದ ಪರಿಸ್ಥಿತಿಗಳನ್ನು ಬಿಟ್ಟು ಮಹದೇವಪುರ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿ ಮಾತಾಡಬೇಕಾಗುತ್ತದೆ. ಇಲ್ಲಿ ಅತಿ ಮುಖ್ಯವಾಗಿ ಬೆಚ್ಚಿ ಬೀಳಿಸುವಂತಹ ಒಂದು ಪರಿಸ್ಥಿತಿ ಇರುವಂಥದ್ದು ಟ್ರಾಫಿಕ್, ಎರಡನೇದು ನೀರಿನ ಸಮಸ್ಯೆ ಮತ್ತು ಕೆರೆಗಳ ಸಮಸ್ಯೆ. ಇವೆರಡೂ ಅತಿ ಮುಖ್ಯವಾಗಿ ಇಲ್ಲಿ ಸಾಲ್ವ್ ಆಯಿತು ಅಂತಂದ್ರೆ ಈ ಕ್ಷೇತ್ರದ 70-80% ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮೇಜರ್ ಬೇಸಿಕ್ ನೀಡ್ಸ್. ಎರಡನೇದಾದ ಮತ್ತೆ ಮುಂದುವರೆದು ಇಲ್ಲಿ ಅಕ್ರಮವಾಗಿ ಒತ್ತುವರಿಯಾಗಿರುವಂತಹ ಸರ್ಕಾರಿ ಭೂಮಿಗಳನ್ನ ಬಿಡಿಸಿಕೊಂಡು ಸಾರ್ವಜನಿಕರ ಉಪಯೋಗಕ್ಕೆ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ಅದು ಸಾರ್ವಜನಿಕರಿಗೆ ಅದು ಕಮ್ಯುನಿಟಿ ಡೆವಲಪ್ಮೆಂಟ್ಗೆ ಎಲ್ಲದಕ್ಕೂ ಕೂಡ ಸಹಾಯ ಆಗುತ್ತೆ. ಜೊತೆಯಲ್ಲಿ ಹೆಲ್ತ್ ಅಂಡ್ ಎಜುಕೇಷನ್ ನಮ್ಮ public transport is another one thing which are the top three agendas. And also land, I mean, encroachments. Basically, the encroachment of public land and those kind of things is the third issue that he said. And water and lakes as being an interrelated issue was the second point. Moving on, Mr. Satish, if I can come to you and your views on this. Ellarigu namaskara. ನಾನು ಸತೀಶ್ ಅಂತೇಳಿ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ. ಏನಿವತ್ತು ಈ ಒಂದು ವೇದಿಕೆ ನಿರ್ಮಾಣ ಮಾಡಿಬಿಟ್ಟಿದೆ ಈ ಒಂದು ಸಂಸ್ಥೆಯವರಿಗೆ ನಾವು ಅಭಾರಿಗಳು. ಇಂಥ ಒಂದು ಚರ್ಚೆಗಳು ಭಾಳ ದೊಡ್ಡ ಮಟ್ಟದಲ್ಲಾಗಬೇಕು. ಈಗಾಗಲೇ ಸರ್ ಕೇಳಿದಂಗೆ ನನ್ನ ಮೂರು ಟಾಪ್ ಪ್ರಯಾರಿಟಿ ಪ್ರಶ್ನೆ ಅದಕ್ಕೆ ಸಮರ್ಥನ ಉತ್ತರ ಅಂದರೆ ಟ್ರಾಫಿಕ್ನ ಸಮಸ್ಯೆ ಮತ್ತು ಈಗಾಗಲೇ ಏನು ITPT ಅಂತ ಪ್ರಖ್ಯಾತಿ ಗಳಿಸ್ಕೊಂಡು ನಾವು ಬೆಳ್ಳಂದೂರು ಕೆರೆ ಮತ್ತು ಹೊರತೂರು ಕೆರೆ ವಿಚಾರದಲ್ಲಿ ಕುಖ್ಯಾತಿ ಗಳಿಸ್ಕೊಂಡಿದ್ವಿ. ಮತ್ತು ಎಲ್ಲ ಥರದ ಅಂತರ್ಜಲ ವೃದ್ಧಿ ಮತ್ತು ಸರ್ಕಾರಿ ಜಾಗ ಒತ್ತುವರಿ ಮಾಡಿ ದೊಡ್ಡ ದೊಡ್ಡ ಪ್ಲೇ ಗ್ರೌಂಡ್ಸ್ ಮತ್ತು ಪಾರ್ಕ್ಗಳು ನಿರ್ಮಾಣ ಮಾಡೋಂಥ ಒಂದು ಮೂರು ಆದ್ಯತೆಗಳು. ಮತ್ತು ಬಡವರಿಗೆ ಎಸ್ಪೆಷಲಿ ಬಡವರಿಗೆ ಹಕ್ಕುಪತ್ರ ವಿತರಣೆ ಮಾಡೋಂಥ ಕಾರ್ಯಕ್ರಮ ಪ್ರಾಮಾಣಿಕವಾಗಿ ಮಾಡಬೇಕು ಈ ಕ್ಷೇತ್ರದಲ್ಲಿ. So he again continues to say the highlight the same issues as the traffic issue is the major one, encroachment, and he goes ahead and says that giving hakupatras to the poor people who are in illegal possession of government lands. Yeah.
fact, the Hakupatra came up among the comments that people wrote in. Okay, Hakupatra, Pani, Adela, Salt, Akreku, in fact, I think Ujwala, Vidyala, and some other areas, they have mentioned that point from the citizen people. Dindur area is one area where there is this issue happening, so he's highlighting that particular thing is what I thought. Not only in Dindur area, entire income. All the constituencies, I think. Nearby that Devarupi study, Karbi study. This across the entire sector. Okay. ಎಲ್ಲರಿಗೂ ನಮಸ್ಕಾರ. ನಾನು ಎಸ್ ಸಿ ಶ್ರೀನಿವಾಸ್, ಮಹದೇವಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ. ನಾನು ಕಳೆದ ಬಾರಿ 2013 ಸಹ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ನಾನು ಮಹದೇವಪುರ ಕ್ಷೇತ್ರದ ಬಗ್ಗೆ ಹೇಳೋದಾದರೆ, ಇವತ್ತು ಮಹದೇವಪುರ ಕ್ಷೇತ್ರದ ಮುಂಚೆ ಇದು ಒತ್ತೂರು ವಿಧಾನಸಭಾ ಕ್ಷೇತ್ರ ಆಗಿತ್ತು. ಇವತ್ತು ಮಹದೇವಪುರ ಕ್ಷೇತ್ರ 2008 ಡಿಲಿಮಿಟೇಷನ್ ಆದ್ಮೇಲೆ ಆಯಿತು. 2008 2008 ಮಹದೇವಪುರ ಕ್ಷೇತ್ರ 2,60,000 ಪಾಪ್ಯುಲೇಷನ್ ಇತ್ತು, ಇವತ್ತು 500,000 ಆಗಿದೆ. 2008 ನಿಮಗೆ ಕರೆಕ್ಟ್ ಆಗಿತ್ತು ಉಂಟು ಮಹದೇವಪುರ. ಈಗ ಪಾಪ್ಯುಲೇಷನ್ ನಮ್ಮ ವೋಟರ್ಸು ಡಬಲ್ ಆಗಿದೆ. ಅದರ ತಕ್ಕನಾಗೆ ನಮಗೆ ಮೂಲಭೂತ ಸೌಕರ್ಯಗಳು ಆಗಿಲ್ಲ. ಯಾವುದು ರೋಡ್, ಟ್ರಾಫಿಕ್ ಆ್ಯಂಡ್ ವಾಟರ್ ಆ್ಯಂಡ್ ಪಾರ್ಕಿಂಗ್, ಈ ಸಮಸ್ಯೆಗಳನ್ನು ನಾವು ಅದನ್ನು ಮಾಡಲಿಲ್ಲ. 10 ಪ್ಲಾನ್ ಆಗಿಲ್ಲ. ಅದಕ್ಕೆ ನಮಗೆ ಇರ್ತಕ್ಕಂಥದ್ದು ಮೂಲಭೂತ ಸಮಸ್ಯೆಗಳು, ಫಸ್ಟ್ ರೋಡ್ ಇಂಪ್ರೂವ್ ಆಗಬೇಕು, ಟ್ರಾಫಿಕ್ ಸಮಸ್ಯೆ ಇಂಪ್ರೂವ್ ಆಗಬೇಕು, ಪ್ಲಸ್ ಜನಗಳಿಗೆ ಬೇಕಾದಂಥ ಪಾರ್ಕಿಂಗ್, ಅವರಿಗೆ ಓಡಾಡಲಿಕ್ಕೆ ಪಾರ್ಕ್ ಆಗಬೇಕು, ಅವರಿಗೆ ಸಫಿಷಿಯಂಟ್ ವಾಟರ್ ಸಹ ಕೊಡಬೇಕು. ಇಷ್ಟು ಮೇಜರ್ ಸಮಸ್ಯೆ. ಟ್ರಾಫಿಕ್ ಅಂಡ್ ಪಬ್ಲಿಕ್ ಸರ್, ಐ ಮೀನ್ ಬೇಸಿಕ್ ನೆಸೆಸಿಟೀಸ್ ಈಸ್ ವಾಟ್ ಈಸ್ ಹೈಲೈಟಿಂಗ್ ಅಬೌಟ್. ನಮಸ್ಕಾರ. ನಾನು ಮೊದಲೇದಾಗಿ ವೈಟ್ಫೀಲ್ಡ್ ರೈಸಿಂಗ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿರಂತರವಾಗಿ ಅವರು ಈ ಅಭಿವೃದ್ಧಿ ಬಗ್ಗೆ ನಿರಂತರವಾಗಿ ಪರಿಶ್ರಮ ಹಾಕ್ತಾ ಇದ್ದಾರೆ. ಐ ಕಾಂಗ್ರ್ಯಾಚುಲೇಟ್ ವೈಟ್ಫೀಲ್ಡ್ ರೈಸಿಂಗ್. ವೈ? ಬಿಕಾಸ್ ದೇ ಆರ್ ಡೂಯಿಂಗ್ ಎ ಯುನಿಕ್ ಸರ್ವಿಸ್ ಟು ಡೆವಲಪ್ ದಿಸ್ ಏರಿಯಾ. ದ ಪರ್ಸನ್ ವಾಟ್ ಈ ಇಸ್ ಆಸ್ಕ್ಡ್, ಬ್ರಾಡ್ಲಿ ಐ ಕ್ಯಾನ್ ಸೇ ಯು ಹ್ಯಾವ್ ಸೇಡ್ 3 ಮೇಜರ್ ಇಶ್ಯೂಸ್. ಒನ್ ಇಸ್ ಟ್ರಾಫಿಕ್, ಆ್ಯಂಡ್ ಟ್ರಾಫಿಕ್ ಇನ್ಕ್ಲೂಡ್ಸ್ ವೈಡಿಂಗ್ ಆಫ್ ರೋಡ್ಸ್, ರೋಡ್ಸ್ ಆ್ಯಂಡ್ ಟ್ರಾಫಿಕ್, ಇಟ್ ಇನ್ಕ್ಲೂಡ್ಸ್ ಇನ್ ದ ಟ್ರಾಫಿಕ್. ಅದರ್ ಈಸ್ ಎನ್ವೈರನ್ಮೆಂಟ್, ಎನ್ವೈರನ್ಮೆಂಟ್ ಆ್ಯಟ್ ದ ಲಿಂಕ್ಸ್, ಗಾರ್ಬೇಜ್ ಆ್ಯಂಡ್ ಏರ್, ಏರ್ ಪೊಲ್ಯೂಷನ್ ಇಟ್ ಕಮ್ಸ್ ಅಂಡರ್ ಎನ್ವೈರನ್ಮೆಂಟ್. ಥರ್ಡ್ ಈಸ್ ಇನ್ಫ್ರಾಸ್ಟ್ರಕ್ಚರ್ ಆ್ಯಂಡ್ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್. ಇಟ್ಸ್ ಎ ಡೆವಲಪಿಂಗ್ ಕಾನ್ಸ್ಟಿಟ್ಯೂನ್ಸಿ ಔಟರ್ ಏರಿಯಾ ಆಫ್ ಬೆಂಗಳೂರು, ದಟ್ ಪರ್ಟಿಕ್ಯುಲರ್ಲಿ ಮಹದೇವಪುರ ವೇರ್ ದಿ ಸಿಲಿಕಾನ್ ವ್ಯಾಲಿ ಇಸ್ ದೇರ್. ಆ್ಯಂಡ್ ಐ ಸೇಡ್ ಇನ್ ಸೆವರಲ್ ಪ್ಲೇಸಿಸ್ ಇಟ್ಸ್ ಅ ವರ್ಲ್ಡ್ ಕಾರಿಡಾರ್ ಬಿಕಾಸ್ ಲಾಟ್ ಆಫ್ ಸಾಫ್ಟ್ವೇರ್ ಕಂಪ್ನೀಸ್ ಎಕ್ಸಿಸ್ಟ್ ಹಿಯರ್ ಆನ್ ಎ ಸಿಂಗಲ್ ರೋಡ್. ದೇರ್ ಇಸ್ ನೋ ಸಚ್ ಕಂಪ್ನೀಸ್ ಇನ್ ಇವನ್ ಇನ್ ಅಮೇರಿಕಾ ಆನ್ ಎ ಸಿಂಗಲ್ ರೋಡ್. ಆ್ಯಂಡ್ ವಿ ನೀಡ್ ಮೋರ್ ಇನ್ಫ್ರಾಸ್ಟ್ರಕ್ಚರ್ ಫಾರ್ ದಿಸ್. These are the three priorities. Thank you. Let's go to the company.